As friends, regarding the microbes in human welfare, we discussed about the various roles of microorganisms in the manufacture of the household products. So that is the manufacture of the idli, dosa, or curds manufacturing, and also the toddy and various type of cheeses, etc. At the same time, we also discussed about the role of microorganisms in industries. Okay. So regarding the fermented beverages, so antibiotics, enzymes, okay, and various organic compounds, bioactive molecules, etc. So this one, again, the role of microbes in the field of the sewage treatment. Okay, sewage treatment. What is this sewage treatment? Okay. So sewage and then the sewage antandre, this is the municipal waste water that generated in the cities and towns. The municipal waste water that generated in cities and towns is referred as the sewage. Charandi rojjina neeru atho charandi neeru idiyalla. So ee charandi neeranna naavu yen neglect maadi waste neeru anta bidu adalla ninga aashchiragabodu charandi neeru aitala atho sewage water anta karithivalla. It is a rich source of the water, the energy, and also a rich source of the manures. That is why, so this sewage water, we can reuse, we can recycle this water with the help of our microorganisms. Here also microorganisms, they play an immense role. So by reusing, reutilization of this sewage water, okay. How is it takes place? So let me explain the sewage treatment. So what is sewage? It is a municipal waste water that generated in cities and towns. It is enriched with so many microorganisms, dangerous, harmful microorganisms, along with certain toxic chemicals and also organic debris. So these are the major components of our sewage water. Okay, and we have to remove these are all components and convert it into natural water. Okay. So for that purpose, microbes help us. Okay. So how the microbes help in the treatment of a sewage? Suppose you go to the mega cities like Bangalore, Mysore, Mangalore, etc. In those mega cities, there are STPs, sewage treatment plants. STPs. Okay. So sewage treatment plants. So in such centers, the sewage water is converted into natural water. So, in the two stages, that is sewage treatment involved in the two stages. The first stage is a primary sewage treatment. Okay. It is called primary sewage treatment. Okay. So, primary treatment. Okay. And then, this primary treatment is also referred as the physical separation. Okay. Physical separation. Yes, and second one, that is a secondary treatment, that is called a biological separation. So let me explain later. So this is primary treatment. ನೋಡು ಚರಂಡಿ ನೀರನ್ನ ಸ್ವಚ್ಛ ಶುದ್ಧ ನೀರಾಗಿ ಕನ್ವರ್ಟ್ ಮಾಡ್ಲಿಕ್ಕೆ ಸೊ ಎರಡು ಹಂತಗಳಲ್ಲಿ ಕೆಲಸ ನಡೀತಿರುತ್ತೆ ಈ ಎಸ್ಟಿಪಿಗಳಲ್ಲಿ ಸೊ ಸಿಎಚ್ ಟ್ರೀಟ್ಮೆಂಟ್ ಪ್ಲಾಂಟ್ ಗಳಲ್ಲಿ ಸೊ ಫಸ್ಟ್ ನೇದು ಪ್ರೈಮರಿ ಟ್ರೀಟ್ಮೆಂಟ್ ಅಥವಾ ಫಿಸಿಕಲ್ ಸಪರೇಷನ್ ಅಂತ ಕರೀತಾರೆ ಇಲ್ಲಿ ಏನಾಗುತ್ತೆ ಅಂತ ಇಲ್ಲೇನಂತಂದ್ರೆ ಏನ್ ಸಿಟಿಯಿಂದ ದೊಡ್ಡ ದೊಡ್ಡ ನೀರು ಚರಂಡಿಗಳ ಮೂಲಕ ನೀರು ಹರಿದು ಬರ್ತಾ ಇದೆಯಲ್ಲ ಅದೆಲ್ಲ ನೀರನ್ನು ಒಂದ್ ಕಡೆ ಒಂದು ಸೆಡಿಮೆಂಟರಿ ಟ್ಯಾಂಕ್ ಅಂತ ಸೆಡಿಮೆಂಟರಿ ಟ್ಯಾಂಕ್ ಅಲ್ಲಿ ಒಂದ್ ಕಡೆ ಸ್ಟೋರ್ ಮಾಡ್ತಾರೆ ಇಡೀ ಸಿಟಿಯಿಂದ ಬರೋ ಎಲ್ಲಾ ಮುನ್ಸಿಪಲ್ ವೇಸ್ಟ್ ವಾಟರ್ ಅನ್ನ ಒಂದ್ ದೊಡ್ಡ ಕಟ್ಟೆ ಅಥವಾ ಡ್ಯಾಮ್ ತರ ಕಟ್ಬಿಟ್ಟು ಅಲ್ಲಿ ಅದನ್ನ ನೀರನ್ನ ಸಂಗ್ರಹಿಸ್ತಾರೆ ಅದು ಸೆಡಿಮೆಂಟರಿ ಟ್ಯಾಂಕ್ ಅಂತ ಕರಿಬೇಕು ಈ ಸೆಡಿಮೆಂಟರಿ ಟ್ಯಾಂಕ್ ಗೆ ರೀಚ್ ಆಗಕ್ಕಿಂತ ಮೊದ್ಲೇನೆ ಇದರಲ್ಲಿ ಏನ್ ಫಿಸಿಕಲ್ ಸಪರೇಷನ್ ಅಂದ್ರೆ ಫಿಸಿಕಲ್ ಡೆಬ್ರಿಸ್ ಅಂದ್ರೆ ಯಾವ್ಯಾವ ನೀರೊಳಗಡೆ ಇರ್ತಕ್ಕಂತ ಕಸ ಕಡ್ಡಿಗಳಿದವೋ ಪ್ಲಾಸ್ಟಿಕ್ ಇದೆ ಏನೆಲ್ಲ ತರಕಾರಿ ವೇಸ್ಟ್ ಗಳು ಇರ್ಬೋದು ಫುಡ್ ರೆಸಿಡ್ಯೂಸ್ ಇರ್ಬೋದು ಅಥವಾ ಈವನ್ ಗ್ರಿಟ್ ಅಂತಂದ್ರೆ ಸ್ಯಾಂಡ್ ಪ್ಲಸ್ ಪೆಬಲ್ ಈ ಸ್ಯಾಂಡ್ ಮತ್ತೆ ಪೆಬಲ್ ಎರಡು ಸೇರಿದ್ರೆ ಗ್ರಿಟ್ ಅಂತ ಕರಿಬೇಕು ಆತರ ಗ್ರಿಟ್ ಬರ್ತಾ ಇದೆ ಅಂದ್ರೆ ಸಣ್ಣ ಸಣ್ಣ ಕಲ್ಲುಗಳು ಮರಳು ಕೊಚ್ಚೆ ಬರ್ತಾ ಇದೆ ಆರ್ಗ್ಯಾನಿಕ್ ಡೆಬ್ರಿಸ್ ಇದೆ ಏನೆಲ್ಲ ವೇಸ್ಟ್ ಗಳಿದೆ ಸೊ ಇದೇನ್ ಬರ್ತದೆ ಅಲ್ಲ ಅದ್ರಾಗ ಇನ್ಸಾಲ್ಯುಬಲ್ ಇರ್ತಕ್ಕಂಥದ್ದು
ಅದನ್ನೆಲ್ಲ ಸೆಪರೇಟ್ ಮಾಡ್ತಕ್ಕಂತ ಕೆಲಸ ಸೋ ಆ ಸೆಪರೇಟ್ ಮಾಡ್ಲಿಕ್ಕೆ ಏನು ಮಾಡ್ತಾರೆ ಅಂದ್ರೆ ಇಟ್ಸ್ ಎ ಸೀಕ್ವೆನ್ಷಿಯಲ್ ಫಿಲ್ಟ್ರೇಷನ್ ಸೋ ಇಟ್ ಇಸ್ ಅ ಫಿಲ್ಟ್ರೇಷನ್ ಸೋ ಅಂಡ್ ಸೆಡಿಮೆಂಟೇಷನ್ ಎರಡು ಕೆಲಸದಲ್ಲಿ ಕೆಲಸ ನಡೀತತೆ ಇಲ್ಲಿ ಸೀಕ್ವೆನ್ಷಿಯಲ್ ಫಿಲ್ಟ್ರೇಷನ್ ಅಂತ ಮಾಡ್ತಾರೆ ನೋಡ ಫಿಲ್ಟ್ರೇಷನ್ ಅಂಡ್ ಸೆಡಿಮೆಂಟೇಷನ್ ನಿಮಗೆ ಕರೆಕ್ಟ್ ಆಗಿ ಗೊತ್ತಿರಲಿ ಪ್ರೈಮರಿ ಟ್ರೀಟ್ಮೆಂಟ್ ಅಲ್ಲಿ ಏನು ನಡೆಯುತ್ತೆ ಅಂತ ಸೋ ನೋಡಿ ಫಿಲ್ಟ್ರೇಷನ್ ಅಂಡ್ ಸೆಡಿಮೆಂಟೇಷನ್ ಸೋ ಡ್ಯೂರಿಂಗ್ ಫಿಲ್ಟ್ರೇಷನ್ ದ ವೇರಿಯಸ್ ಫಿಸಿಕಲ್ ಆಬ್ಜೆಕ್ಟ್ಸ್ ಆರ್ ಇನ್ಸಾಲ್ಯುಬಲ್ ವೇಸ್ಟ್ ದಟ್ ಆರ್ ಫ್ಲೋಟಿಂಗ್ ಇನ್ ದ ವಾಟರ್ ದೋಸ್ ಆರ್ ಆಲ್ ಸೆಪರೇಟೆಡ್ ಬೈ ಸೀಕ್ವೆನ್ಷಿಯಲ್ ಫಿಲ್ಟ್ರೇಷನ್ ಸೀಕ್ವೆನ್ಷಿಯಲ್ ಅಂದ್ರೆ ಬೇರೆ ಬೇರೆ ತರದ ಮೆಷಿನ್ ಇಟ್ಟು ಫಸ್ಟ್ ದೊಡ್ಡ ಕಣ್ಣಿನ ಮೆಷಿನ್ ಇರ್ತಾರೆ ಅದೆಲ್ಲ ಸೋಸ್ ಬಂದ್ಮೇಲೆ ಮತ್ತೊಂದು ಅದಕ್ಕೆ ಚಿಕ್ಕದು ಅದಕ್ಕೆ ಚಿಕ್ಕದು ಹೀಗೆ ಹಂತಂತವಾಗಿ ಸಣ್ಣ ವೇಸ್ಟ್ ಎಲ್ಲ ಕೂಡ ಫ್ಲೋಟಿಂಗ್ ಮೆಟೀರಿಯಲ್ಸ್ ಎಲ್ಲ ಸಪರೇಟ್ ಮಾಡ್ತಾರೆ ಅದು ಸೀಕ್ವೆನ್ಷಿಯಲ್ ಫಿಲ್ಟ್ರೇಷನ್ ಅಲ್ಲಿ ಮಾಡ್ತಾರೆ ಇದಾದ್ಮೇಲೆ ಅದು ಸೆಡಿಮೆಂಟರಿ ಟ್ಯಾಂಕ್ ಬರುತ್ತೆ ನೀರು ಆ ಸೆಡಿಮೆಂಟರಿ ಟ್ಯಾಂಕ್ ಅಲ್ಲಿ ಅದನ್ನ ಡಿಸ್ಟರ್ಬ್ ಮಾಡ್ದಂಗೆ ಬಿಡ್ತಾರೆ ಅಲ್ಲಿ ಏನು ಗ್ರಿಟ್ ಅಥವಾ ಏನು ಸ್ಯಾಂಡ್ ಅಂಡ್ ಪೆಬಲ್ಸ್ ಎಲ್ಲ ತರ ಬರ್ತಿದ್ವು ಅಂತಂದಲ್ಲ ಅದೆಲ್ಲ ಸೆಡಿಮೆಂಟ್ ಆಗಿಬಿಡ್ತಾರೆ ಸೊ ಇದು ಹಾಗಾದ್ರೆ ಫಿಲ್ಟ್ರೇಷನ್ ದ ಪ್ರೈಮರಿ ಸಿಎಸ್ ಟ್ರೀಟ್ಮೆಂಟ್ ಇನ್ವಾಲ್ವ್ಡ್ ಟೂ ಇಂಪಾರ್ಟೆಂಟ್ ಪ್ರೋಸೆಸ್ ದಟ್ ಇಸ್ ಫಿಲ್ಟ್ರೇಷನ್ ಅಂಡ್ ಸೆಡಿಮೆಂಟೇಷನ್ ಸೊ ದಿಸ್ ಇಸ್ ಎ ಡ್ರೈನೇಜ್ ವಾಟರ್ ಮುನ್ಸಿಪಲ್ ವೇಸ್ಟ್ ವಾಟರ್ ಇಟ್ ಈಸ್ ಇಟ್ ಸಬ್ಜೆಕ್ಟೆಡ್ ಫಾರ್ ಸೀಕ್ವೆನ್ಷಿಯಲ್ ಫಿಲ್ಟ್ರೇಷನ್ ಇನ್ ಆರ್ಡರ್ ಟು ಸಪರೇಟ್ ದ ಫ್ಲೋಟಿಂಗ್ ವೇಸ್ಟ್ ಅಂಡ್ ದೆನ್ ಇಟ್ ಈಸ್ ಸಬ್ಜೆಕ್ಟೆಡ್ ಫಾರ್ ಸೆಡಿಮೆಂಟೇಷನ್ ವೇರ್ ಇನ್ ಸೆಡಿಮೆಂಟರಿ ಟ್ಯಾಂಕ್ ಇಟ್ ಅಲೋಡ್ ಫಾರ್ ಸಮ್ ಟೈಮ್ ವಿತೌಟ್ ಡಿಸ್ಟರ್ಬೆನ್ಸ್ ದ ಗ್ರಿಟ್ ಸೊ ದಟ್ ಈಸ್ ಇಟ್ ಈಸ್ ದ ಯಸ್ ಗ್ರಿಟ್ ಮೀನ್ಸ್ ಇಟ್ ಈಸ್ ದ ಮಿಕ್ಸ್ಚರ್ ಆಫ್ ಸ್ಯಾಂಡ್ ಅಂಡ್ ಪೆಬಲ್ಸ್ ಇಟ್ ಸೆಟಲ್ ಡೌನ್ ಟು ದ ಬಾಟಮ್ ಸೊ ದಿಸ್ ಈಸ್ ದ ಪ್ರೋಸೆಸ್ ದಟ್ ಟೇಕ್ಸ್ ಪ್ಲೇಸ್ ಡ್ಯೂರಿಂಗ್ ಪ್ರೈಮರಿ ಟ್ರೀಟ್ಮೆಂಟ್ ದಟ್ ಇಸ್ ಇಟ್ ಇಸ್ ಕಾಲ್ಡ್ ಫಿಸಿಕಲ್ ಸಪರೇಷನ್ ಹಾಗೆ ಎರಡು ಹಂತಗಳಲ್ಲಿ ಇದನ್ನ ಮಾಡ್ತಾರೆ ಇದು ಫಿಸಿಕಲ್ ಸಪರೇಷನ್ ಆಗಿರುತ್ತೆ ಓಕೆ ಸೊ ಇನ್ನು ಎರಡನೇ ಸ್ಟೆಪ್ಗೆ ಬರೋಣ ಎರಡನೇ ಸ್ಟೆಪ್ ಏನದು ಸೆಕೆಂಡರಿ ಟ್ರೀಟ್ಮೆಂಟ್ ಎಸ್ ಸೊ ಸೆಕೆಂಡರಿ ಟ್ರೀಟ್ಮೆಂಟ್ ಎಸ್ ಇದನ್ನ ಬಯಾಲಜಿಕಲ್ ಸಪರೇಷನ್ ಅಂತ ಕೂಡ ಅಂತಾರೆ ಬಯಾಲಜಿಕಲ್ ಸಪರೇಷನ್ ಎಸ್ ಇಷ್ಟೊತ್ತಿಗೆ ನಮ್ಮಲ್ಲಿ ಫ್ಲೋಟಿಂಗ್ ಡೆಬ್ರಿಸ್ ಅಥವಾ ವೇಸ್ಟ್ ಎಲ್ಲ ಹೋಗಿದೆ ಆಮೇಲೆ ಸೊ ಗ್ರಿಟ್ ಅಥವಾ ತಳ ಕೂತ್ಕೊಳ್ತಕ್ಕಂಥ ಗಟ್ಟಿಯಾದ ಕಲ್ಲುಗಳು ತರದವೆಲ್ಲ ಕೂಡ ಹೋಗಿದೆ ಸೊ ಇದಾದ್ಮೇಲೆ ಇಲ್ಲಿ ಏನ್ ಕೆಳಗೆ ಗ್ರಿಟ್ ಕೂತ್ಕೊಂಡಿದೆಯಲ್ಲ ದಯವಿಟ್ಟು ಇಲ್ಲಿ ಪ್ರೈಮರಿ ಟ್ರೀಟ್ಮೆಂಟ್ ಅಲ್ಲಿ ಅದನ್ನ ಪ್ರೈಮರಿ ಸ್ಲಡ್ಜ್ ಅಂತಾರೆ ನೋಡಿ ಪ್ರೈಮರಿ ಸ್ಲಡ್ಜ್ ಅಂತ ಸೊ ಪ್ರೈಮರಿ ಸ್ಲಡ್ಜ್ ಅಂತಂದ್ರೆ ಹಾಗಾದ್ರೆ ಸೊ ದಿಸ್ ಈಸ್ ದ ಸೆಡಿಮೆಂಟೇಷನ್ ದಟ್ ಒಬ್ಟೆಂಡ್ ದಟ್ ಈಸ್ ಫಾರ್ಮ್ಡ್ ಡ್ಯೂರಿಂಗ್ ಪ್ರೈಮರಿ ಟ್ರೀಟ್ಮೆಂಟ್ ಆಫ್ ಸ್ವೇಜ್ ವಾಟರ್ ದಟ್ ಪ್ರೈಮರಿ ಸ್ಲಡ್ಜ್ ಇಟ್ ಕ್ಯಾನ್ ಬಿ ಯೂಸ್ಡ್ ಇದನ್ನೇನ್ ಮಾಡ್ಬೋದು ಇಟ್ ಕ್ಯಾನ್ ಬಿ ಯೂಸ್ ಟು ಲ್ಯಾಂಡ್ ಫಿಲ್ಲಿಂಗ್ ಇಲ್ಲ ಖಾಲಿ ಜಾಗದಲ್ಲಿ ಗುಂಡಿ ಸರ್ಗಳು ಅಲ್ಲಿ ಇರ್ತಾವ ಅನ್ ಮುಚ್ಚಿಕೋ ಅಥವಾ ಇಟ್ ಕ್ಯಾನ್ ಬಿ ಯೂಸ್ಡ್ ಆಸ್ ದ ಮ್ಯಾನ್ಯೂರ್ ಇದು ಗೊಬ್ಬರ ಕೂಡ ಬಳಸಬಹುದು ಪ್ರೈಮರಿ ಸ್ಲಡ್ಜ್ ಅನ್ನ ಪ್ರೈಮರಿ ಸ್ಲಡ್ಜ್ ಅನ್ನ ಇನ್ನ ಏನು ಸೆಟ್ಲ್ ಆಗಿರ್ತಕ್ಕಂಥದ್ದು ಐತಲ್ಲ ಅದು ಸೆಡಿಮೆಂಟ್ ಆಗಿರೋದು ಸ್ಲಡ್ಜ್ ಇನ್ನ ಫ್ಲೋಟಿಂಗ್ ಐತಲ್ಲ ಈ ಫ್ಲೋಟಿಂಗ್ ಎಫ್ ಎಲ್ ಓ ಎ ಟಿ ಎನ್ ಜೆ ಅಂದ್ರೆ ಮೇಲ್ ತೇಳ್ತಕ್ಕಂಥದ್ದು ಅದು ಸರ್ಫೇಸ್ ಟೆಂಟ್ ಈ ಸರ್ಫೇಸ್ ಟೆಂಟ್ ಐತಲ್ಲ ಅಥವಾ ಸರ್ಫೇಸ್ ಟೆಂಟ್ ಅಂದ್ರೆ ನೀರಿದೆಯಲ್ಲ ಕೆಳಗೆ ಕಲ್ ಕೂತ್ಕೊಂಡು ಬಿಟ್ರೆ ದಟ್ ಈಸ್ ಕಾಲ್ಡ್ ದ ಎಫ್ಲೂಯೆಂಟ್ ದಟ್ ಇಸ್ ಪ್ರೈಮರಿ ಎಫ್ಲೂಯೆಂಟ್ ಅಂತ ಕರಿಬೇಕು ಈ ಪ್ರೈಮರಿ ಎಫ್ಲೂಯೆಂಟ್ ಈ ಪ್ರೈಮರಿ ಎಫ್ಲೂಯೆಂಟ್ ಅನ್ನ ಸೆಕೆಂಡರಿ ಟ್ರೀಟ್ಮೆಂಟ್ ಕಳಿಸ್ಕೊಡ್ತಾರೆ ಓಕೆ ಸೊ ಇದು ಸೆಕೆಂಡರಿ ಟ್ರೀಟ್ಮೆಂಟ್ ಬರುತ್ತೆ ಈಗ ಈ ಪ್ರೈಮರಿ ಎಫ್ಲೂಯೆಂಟ್ ಇಟ್ ಸೆಂಟ್ ಫಾರ್ ಅ ಏರೇಷನ್ ಟ್ಯಾಂಕ್ ನೋಡಿ ಪ್ರೈಮರಿ ಎಫ್ಲೂಯೆಂಟ್ ಏನ್ ಬರ್ತಲ್ಲ ಎಸ್ ಇದನ್ನ ನಾವೇನ್ ಕರ್ತೀವಿ ಏರೇಷನ್ ಟ್ಯಾಂಕ್ ಇದೆ ಏರೇಷನ್ ಟ್ಯಾಂಕ್ ಓಕೆ ಈ ಏರೇಷನ್ ಟ್ಯಾಂಕ್ ಅಲ್ಲಿ ಏನಾಗುತ್ತೆ ಅಂತ ಏರೇಷನ್ ಟ್ಯಾಂಕ್ ಅಲ್ಲಿ ಹಿಯರ್ ವಾಟರ್ ಇಸ್ ಅಗೈಟೇಟೆಡ್ ನೋಡಿ ವಾಟರ್ ಈಸ್ ಅಗೈಟೇಟೆಡ್ ಸೊ ವಾಟರ್ ಈಸ್ ಅಗೈಟೇಟೆಡ್ ಬೈ ಸರ್ಟನ್ ಮೆಕಾನಿಕಲ್ ಡಿವೈಸ್ ಓಕೆ ಯೂಸಿಂಗ್ ಮೆಕಾನಿಕಲ್ ಡಿವೈಸ್ ಇನ್ ಆರ್ಡರ್ ಟು ಮಿಕ್ಸ್ ದ ವಾಟರ್ ವಿತ್ ಏರ್ ಓಕೆ ಇಟ್ ಫೋರ್ಸ್ಫುಲಿ ಏರ್ ಈಸ್ ಪಾಸ್ಡ್ ಇನ್ ಟು ದ ವಾಟರ್ ಡ್ಯೂರಿಂಗ್ ಅಗೈಟೇಷನ್ ಅದಕ್ಕಾಗಿ ದೊಡ್ಡ ದೊಡ್ಡ ಚಕ್ರಗಳು ಇರ್ತಾವ ಅದೆಲ್ಲ ತಿರ್ಲಿಕ್ಕೆ ಒಂದು ಮೆಕಾನಿಕಲ್ ಡಿವೈಸ್ ಇರ್ತವೆ ಸೊ ವೇಗ ತಿರ್ತ ನೀರನ್ನು ಹೆಚ್ಚು ಹೆಚ್ಚು ಏರ್ ನೀರೊಳಗೆ ಮಿಕ್ಸ್ ಹಂಗ್ ಮಾಡ್ತಾರೆ ಸೊ ದಟ್ ಈಸ್ ದ ಪ್ರೊಸೆಸ್ ಅದಕ್ಕಾಗಿ ಏರೇಷನ್ ಟ್ಯಾಂಕ್ ಅನ್ನೋದು ಸೊ ವಾಟರ್ ಈಸ್ ಎನ್ರಿಚ್ಡ್ ವಿತ್ ದ ಏರ್ ಅಂತ ಸೊ ಈ ಯಾವಾಗ ಏರ್ ಜಾಸ್ತಿ ಆಗುತ್ತೋ ಅವಾಗ ಇದ್ರೊಳಗಿರ್ತಂತ ಈರೋಬಿಕ್ ಏನು ಬ್ಯಾಕ್ಟೀರಿಯಾಗಳಿದಾವಲ್ಲ ಸೊ ದೀಸ್ ಈರೋಬಿಕ್ ಬ್ಯಾಕ್ಟೀರಿಯಾ ಪಾಪ್ಯುಲೇಷನ್ ಇನ್ಕ್ರೀಸಸ್ ಸೊ ಅವರ ಪಾಪ್ಯುಲೇಷನ್ ಹೆಚ್ಚಾಗ್ತಾ ಹೋಗುತ್ತೆ ಯಾವಾಗ ಪಾಪ್ಯುಲೇಷನ್ ಹೆಚ್ಚಾಗುತ್ತೋ ಬ್ಯಾಕ್ಟೀರಿಯಲ್ ಪಾಪ್ಯುಲೇಷನ್ ಯಾಕಂದ್ರೆ ಆಕ್ಸಿಜನ್ ಸಾಕಷ್ಟು ಸಿಗೋದ್ರಿಂದ ಆವಾಗ ಈ ಈ ಬ್ಯಾಕ್ಟೀರಿಯಾಗಳು ದೇ ಅಕ್ಯುಮುಲೇಟ್ ಓಕೆ ದೇ ಅಕ್ಯುಮುಲೇಟ್ ಆನ್ ಫಂಗಲ್ ಫಿಲಮೆಂಟ್ ಓಕೆ ಆನ್ ಫಂಗಲ್ ಫಿಲಮೆಂಟ್ ಓಕೆ
ಸೋ ಆ ನೀರೊಳಗೆ ಇರುವಂತ ಫಂಗಲ್ ಫಿಲಮೆಂಟ್ ಗಳ ಮೇಲೆ ಈ ಬ್ಯಾಕ್ಟೀರಿಯಾಗಳೆಲ್ಲ ಡಿಪಾಸಿಟ್ ಆಗ್ತಾ ಅಕ್ಯುಮುಲೇಟ್ ಆಗ್ತಾ ಯಾವಾಗ ಅದ್ರ ಮೇಲೆ ಈ ಪಾಪ್ಯುಲೇಷನ್ ಕುತ್ಕೊಂತ ಹೋಗ್ತೋ ದೇ ಫಾರ್ಮ್ ಎ ಮೆಶ್ಲೈಕ್ ಸ್ಟ್ರಕ್ಚರ್ ಓಕೆ ಸೋ ಮೆಶ್ಲೈಕ್ ಸ್ಟ್ರಕ್ಚರ್ ಬೈ ದ ಫಂಗಲ್ ಫಿಲಮೆಂಟ್ ಸಚ್ ಸ್ಟ್ರಕ್ಚರ್ಸ್ ಆರ್ ಕಾಲ್ಡ್ ದ ಫ್ಲಾಕ್ಸ್ ಸೋ ಇದನ್ನ ಬ್ರೇಕ್ಫಾಸ್ಟ್ ಎಕ್ಸಾಮ್ ಕೇಳ್ತೀವಿ ಸೋ ವಾಟ್ ಆರ್ ಫ್ಲಾಕ್ಸ್ ಅಂತ ಕೇಳ್ತಾರೆ ಸೋ ಫ್ಲಾಕ್ಸ್ ಅಂತಂದ್ರೆ ಡ್ಯೂರಿಂಗ್ ಏರೇಷನ್ ಇನ್ ದ ಏರೇಷನ್ ಟ್ಯಾಂಕ್ ದ ಬ್ಯಾಕ್ಟೀರಿಯಲ್ ಪಾಪ್ಯುಲೇಷನ್ ಇನ್ಕ್ರೀಸಸ್ ಅಂಡ್ ದೇ ಡಿಪಾಸಿಟ್ ಆನ್ ದ ಫಂಗಲ್ ಫಿಲಮೆಂಟ್ ಟು ಫಾರ್ಮ್ ಮೆಶ್ಲೈಕ್ ಸ್ಟ್ರಕ್ಚರ್ಸ್ ಸಚ್ ಸ್ಟ್ರಕ್ಚರ್ಸ್ ಆರ್ ಕಾಲ್ಡ್ ಫ್ಲಾಕ್ಸ್ ಈ ತರ ಫ್ಲಾಕ್ಸ್ ಫಾರ್ಮೇಷನ್ ಆಗುತ್ತೆ ನೀರೊಳಗಡೆ ಓಕೆ ಈ ಒಂದು ಸಂದರ್ಭದಲ್ಲಿ ಈ ಬ್ಯಾಕ್ಟೀರಿಯಾಗಳೇನಿದವೋ ಈ ಫ್ಲಾಕ್ಸ್ ತರ ಅಥವಾ ತಯಾರು ಮಾಡಿರ್ತಕ್ಕಂಥವು ಇವೆಲ್ಲವೂ ಕೂಡ ಇದ್ರೊಳಗೆ ಆರ್ಗ್ಯಾನಿಕ್ ಮ್ಯಾಟರ್ ಇದ್ರೊಳಗೆ ಇಲ್ಲಿ ಪ್ರೈಮರಿ ಟ್ರೀಟ್ಮೆಂಟ್ ಇಂದ ತಪ್ಸ್ಕೊಂಬಂದಿದ್ಯೋ ಸೀಕ್ವೆನ್ಷಿಯಲ್ ಫಿಲ್ಟರಿಂಗ್ ಅಲ್ಲೆಲ್ಲ ಆದ್ರು ಸೆಡಿಮೆಂಟೇಷನ್ ಆದ್ರೂ ತಪ್ಸ್ಕೊಂಬಂದಿದ್ಯೋ ಅಂತ ಆರ್ಗ್ಯಾನಿಕ್ ಮ್ಯಾಟರ್ ದೇ ಫೀಡ್ ಆನ್ ಓಕೆ ಅದ ದಿಸ್ ಏರೋಬಿಕ್ ಬ್ಯಾಕ್ಟೀರಿಯಾ ದೇ ಫೀಡ್ ಆನ್ ದ ಆರ್ಗ್ಯಾನಿಕ್ ಮ್ಯಾಟರ್ ದಟ್ ಪ್ರೆಸೆಂಟ್ ಇನ್ ದಟ್ ವಾಟರ್ ಇದ್ರೊಳಗೆ ಆರ್ಗ್ಯಾನಿಕ್ ಮ್ಯಾಟರ್ ಎಲ್ಲ ತಿಂತಾ ಹೋಗ್ತವೆ ಮತ್ತೆ ಬೇಕಷ್ಟು ಆಕ್ಸಿಜನ್ ಇದೆ ಫುಡ್ ಇದೆ ಅದಕ್ಕಾಗಿ ಅವ್ರ ಪಾಪ್ಯುಲೇಷನ್ ಎದ್ದೊತ್ತದ್ದು ಹೆಚ್ಚಾಗುತ್ತೆ ಈ ತರ ಫ್ಲಾಕ್ಸ್ ಎಲ್ಲ ಫಾರ್ಮೇಷನ್ ಆದ್ರೆ ದಿಸ್ ಏರಿಯೇಷನ್ ಆರ್ ದಿಸ್ ಸ್ಟೆಪ್ ಇಟ್ ಪ್ರೊಸೀಡ್ಸ್ ಅಂಟಿಲ್ ದ ರೇಟ್ ಆಫ್ ಬಿ ಓ ಡಿ ರೆಡ್ಯೂಸಸ್ ದಟ್ ಈಸ್ ದಿಸ್ ಅ ಸಿ ಎಸ್ ವಾಟರ್ ಟ್ರೀಟೆಡ್ ಟಿಲ್ ದ ರೇಟ್ ಆಫ್ ಬಿ ಓ ಡಿ ರೆಡ್ಯೂಸಸ್ ಅಂತ ಸೊ ಬಿ ಓ ಡಿ ರೆಡ್ಯೂಸಸ್ ವಾಟ್ ಇಸ್ ದಿಸ್ ಬಿ ಓ ಡಿ ಬಿ ಓ ಡಿ ಅಂದ್ರೆ ಏನು ಇದು ಬಯೋಕೆಮಿಕಲ್ ಆಕ್ಸಿಜನ್ ಡಿಮ್ಯಾಂಡ್ ಅಂತ ಬಯೋಕೆಮಿಕಲ್ ಆಕ್ಸಿಜನ್ ಡಿಮ್ಯಾಂಡ್ ಹಂಗಂದ್ರೆ ಏನಪ್ಪ ಅಂದ್ರೆ ಇದೇನು ವಾಟರ್ ಒಳಗಡೆ ಆರ್ಗ್ಯಾನಿಕ್ ಮ್ಯಾಟರ್ ಇದೆಯೋ ಈ ಆರ್ಗ್ಯಾನಿಕ್ ಮ್ಯಾಟರ್ ಅನ್ನೆಲ್ಲ ತಿನ್ಲಿಕ್ಕೆ ಅದೇ ತಾನೆಲ್ಲ ಕಸ ಅದೆಲ್ಲ ತೆಗಿಬೇಕಲ್ಲ ನಾವೀಗ ಆ ಪೊಲ್ಯೂಟ್ರೆಂಟ್ಸ್ ಎಲ್ಲ ಈ ಆರ್ಗ್ಯಾನಿಕ್ ಮ್ಯಾಟರ್ ಎಲ್ಲ ತಿನ್ಲಿಕ್ಕೆ ಏರೋಬಿಕ್ ಬ್ಯಾಕ್ಟೀರಿಯಾಗಳಿಗೆ ಎಷ್ಟು ಆಕ್ಸಿಜನ್ ಬೇಕು ಅಂತ ತೀರ್ಮಾನ ಮಾಡ್ತಕ್ಕಂಥ ಒಂದು ಯೂನಿಟ್ ಇದೀಗ ಅದೊಂದು ಮೆಜರ್ಮೆಂಟ್ ಇದೀಗ ಏನದು ಬಯೋಕೆಮಿಕಲ್ ಆಕ್ಸಿಜನ್ ಡಿಮ್ಯಾಂಡ್ ಏನ್ ಹೇಳ್ತಂದ್ರೆ 1 ಲೀಟರ್ ನೀರಲ್ಲಿ ಎಷ್ಟು ಆರ್ಗ್ಯಾನಿಕ್ ಡೆಬ್ರಿಸ್ ಇದೆಯೋ ಅದನ್ನೆಲ್ಲವನ್ನು ಆಕ್ಸಿಡೈಸ್ ಮಾಡ್ಲಿಕ್ಕೆ ಅದೆಲ್ಲವೂ ತಿಂದಾಕ್ಲಿಕ್ಕೆ ಎಷ್ಟು ಆಕ್ಸಿಜನ್ ಬೇಕೋ ಅದನ್ನ ಒಂದು ಬಿ ಓ ಡಿ ಅಂತ ಕರಿಬೇಕು ಹಾಗಾದ್ರೆ ಬಿ ಓ ಡಿ ಅನ್ನ ಹೆಂಗ್ ಡಿಫೈನ್ ಮಾಡಬೇಕು ಮೋಸ್ಟ್ ಫ್ಲಾಕ್ಸ್ ಬಿ ಓ ಡಿ ಕೇಳೇ ಕೇಳ್ತಿರ್ತೀವಿ ಬಿ ಓ ಡಿ ಅಂತಂದಾಗಂದ್ರೆ ದಿಸ್ ಈಸ್ ದ ಅಮೌಂಟ್ ಆಫ್ ಆಕ್ಸಿಜನ್ ದಟ್ ರಿಕ್ವೈರ್ಡ್ ಫಾರ್ ಏರೋಬಿಕ್ ಬ್ಯಾಕ್ಟೀರಿಯಾ ಇನ್ ಆರ್ಡರ್ ಟು ಫೀಡ್ ಆನ್ ಆರ್ಗ್ಯಾನಿಕ್ ಮ್ಯಾಟರ್ ದಟ್ ಪ್ರೆಸೆಂಟ್ ಇನ್ 1 ಲೀಟರ್ ಆಫ್ ವಾಟರ್ ಸೊ ದಟ್ ಈಸ್ ಸೆಟ್ ಟು ಬಿ ಬಿ ಓ ಡಿ ಇಟ್ ಈಸ್ ದ ಅಮೌಂಟ್ ಆಫ್ ದ ಆಕ್ಸಿಜನ್ ದಟ್ ರಿಕ್ವೈರ್ಡ್ ದ ಅಮೌಂಟ್ ಆಫ್ ಆಕ್ಸಿಜನ್ ದಟ್ ಯುಟಿಲೈಸ್ಡ್ ಬೈ ದ ಏರೋಬಿಕ್ ಬ್ಯಾಕ್ಟೀರಿಯಾ ಡ್ಯೂರಿಂಗ್ ಸೊ ಏನು ಸೆಕೆಂಡರಿ ಟ್ರೀಟ್ಮೆಂಟ್ ಇನ್ ಆರ್ಡರ್ ಟು ಆಕ್ಸಿಡೈಸ್ ದ ಆರ್ಗ್ಯಾನಿಕ್ ಮ್ಯಾಟರ್ ದಟ್ ಪ್ರೆಸೆಂಟ್ ಇನ್ 1 ಲೀಟರ್ ಆಫ್ ವಾಟರ್ ಅಂತ ಅದು ಮರಿದಂಗೆ ಹೇಳಲೇಬೇಕು ಅದು ಇಂಪಾರ್ಟೆಂಟ್ ಬಯ ಇಟ್ಕೊಂಡಿರ್ಬೇಕಾಗುತ್ತೆ ಇಷ್ಟಮೇ ಆ ಫ್ಲಾಕ್ಸ್ ಅಂದ್ರೆ ಗೊತ್ತಾಯ್ತು ಬಿ ಓ ಡಿ ಅಂದ್ರೆ ಗೊತ್ತಾಯ್ತು ಈ ಬಿ ಓ ಡಿ ಏನಪ್ಪ ಮೋರ್ ಅಮೌಂಟ್ ಆಫ್ ಬಿ ಓ ಡಿ ಅಥವಾ ಇನ್ಕ್ರೀಸ್ ಇನ್ ದ ಬಿ ಓ ಡಿ ಮೋರ್ ದ ಪೊಲ್ಯೂಟೆಂಟ್ ಪೊಟೆನ್ಶಿಯಾಲಿಟಿ ನೋಡಿ ಅದನ್ನ ಒಂದು ನೆನ್ಪಿಟ್ಕೊಳ್ಳಿ ಆಸ್ ದ ಬಿ ಓ ಡಿ ಇನ್ಕ್ರೀಸಸ್ ದ ಪೊಲ್ಯೂಷನ್ ಪೊಟೆನ್ಶಿಯಾಲಿಟಿ ಆಫ್ ದ ವಾಟರ್ ಇನ್ಕ್ರೀಸಸ್ ಅಂತ ಸೊ ಇದೊಂದು ಗ್ರಾಫ್ ಕೂಡ ನಮಗೆ ಲಾಸ್ಟ್ ಕಾಲೇಜ್ ಒಳಗಡೆ ಹೇಳ್ತೀವಿ ಓಕೆ ಹಾಗಾದ್ರೆ ಬಿ ಓ ಡಿ ಹೆಚ್ಚಾಯ್ತು ಅಂತಂದ್ರೆ ಅಂದ್ರೆ ಆಕ್ಸಿಜನ್ ಡಿಮ್ಯಾಂಡ್ ಹೆಚ್ಚಾಯ್ತು ಅಂದ್ರೆ ಒಳಗಡೆ ಪೊಲ್ಯೂಟೆಂಟ್ ಪೊಟೆನ್ಶಿಯಾಲಿಟಿ ಜಾಸ್ತಿ ಇದೆ ಅಂತ ಅರ್ಥ ಸೊ ಅದನ್ನ ನಾವು ಅರ್ಥ ಮಾಡ್ಕೋಬೇಕು ಹಾಗಾದ್ರೆ ಬಿ ಓ ಡಿ ರೆಡ್ಯೂಸ್ ಆಯ್ತು ಅಂದ್ರೆ ಒಳಗಡೆ ಆರ್ಗ್ಯಾನಿಕ್ ಮ್ಯಾಟರ್ ಕಡಿಮೆ ಇದೆ ಅಂತ ಅರ್ಥ ಬಿ ಓ ಡಿ ಕಡಿಮೆ ಆದ್ರೆ ಡಿಸಾಲ್ವ್ಡ್ ಆಕ್ಸಿಜನ್ ಜಾಸ್ತಿ ಆಗಿರುತ್ತೆ ಬಿ ಓ ಡಿ ಹೆಚ್ಚಾದ್ರೆ ಡಿಸಾಲ್ವ್ಡ್ ಆಕ್ಸಿಜನ್ ಕಡಿಮೆ ಇರುತ್ತೆ ಈ ಪಾಯಿಂಟ್ಸ್ ಎಲ್ಲ ನೋಡ್ಕೊಂಡು ಮತ್ತೆ ರೀಕಾಲ್ ಮಾಡೋಣ ಕಾಲೇಜ್ ಒಳಗಡೆ ಸೊ ಓಕೆ ರೈಟ್ ಸೊ ಇದು ಬಿ ಓ ಡಿ ಸೊ ದಿಸ್ ವಾಟರ್ ಟ್ರೀಟೆಡ್ ಟಿಲ್ ದ ಬಿ ಓ ಡಿ ರೆಡ್ಯೂಸಸ್ ಓಕೆ ವೆನ್ ಬಿ ಓ ಡಿ ಕಮ್ಸ್ ಟು ಎ ನಾರ್ಮಲ್ ಲೆವೆಲ್ ಆರ್ ಬಿಲೋ ದ ಡೇಂಜರಸ್ ಲೆವೆಲ್ ದೆನ್ ವಾಟರ್ ಇಸ್ ರೆಡಿ ಟು ರಿಲೀಸ್ ಟು ದ ನಾರ್ಮಲ್ ವಾಟರ್ ಬಾಡಿ ಅಥವಾ ಸೊ ನ್ಯಾಚುರಲ್ ವಾಟರ್ ಬಾಡಿಗೆ ನೀರನ್ನು ಬಿಡ್ಲಿಕ್ಕೆ ರೆಡಿ ಆಗಿರುತ್ತೆ ಹಾಗೆ ನೀರನ್ನ ಬಿಡಬೇಕಾದ್ರೆ ದೀಸ್ ಆರ್ ಫ್ಲಾಕ್ಸ್ ಇಲ್ಲೇನ್ ಫ್ಲಾಕ್ಸ್ ಫಾರ್ಮೇಷನ್ ಅದಲ್ಲ ದೀಸ್ ಫ್ಲಾಕ್ಸ್ ಅಲೋ ಟು ಸೆಟಲ್ ಡೌನ್ ಟು ದ ಬಾಟಮ್ ಆಫ್ ದಟ್ ಸೆಟ್ಲಿಂಗ್ ಟ್ಯಾಂಕ್ ಅದಕ್ಕೆ ಇದನ್ನ ಸೆಟ್ಲಿಂಗ್ ಟ್ಯಾಂಕ್ ಕಳಿಸ್ತಾರೆ ನೋಡಿ ಸೆಟ್ಲಿಂಗ್ ಟ್ಯಾಂಕ್ ಅನ್ನು ನೋಡ್ಕೊಳ್ಳಿ ಸೆಟ್ಲಿಂಗ್ ಟ್ಯಾಂಕ್ ಸೊ ಇಲ್ಲಿ ಸೆಡಿಮೆಂಟ್ ಟ್ಯಾಂಕ್ ಅಲ್ಲಿ ಡ್ರಿಟ್ ಎಲ್ಲ ಕುಂಕುಂಡಿಸಿದ್ವಿ ಈ ಸೆಟ್ಲಿಂಗ್ ಟ್ಯಾಂಕ್ ಅಲ್ಲಿ ಈ ಫ್ಲಾಕ್ಸ್ ಏನ್ ಫಾರ್ಮೇಷನ್ ಆಗಿದಾವಲ್ಲ ಈ ಫ್ಲಾಕ್ಸ್ ಎಲ್ಲವನ್ನು ಕೂಡ ಸೆಟ್ಲಿಂಗ್ ಟ್ಯಾಂಕ್ ನ ಬಾಟಮ್ ಅಲ್ಲಿ ಡಿಪಾಸಿಟ್ ಆಗ್ತವೆ ಸೊ ಫ್ಲಾಕ್ಸ್ ಆರ್ ಅಲೋ ಟು ಸೆಟ್ಲ್ ಆರ್ ಸೆಟ್ ಡೌನ್ ಟು ದ ಬಾಟಮ್ ಆಫ್ ದ ಸೆಟ್ಲಿಂಗ್ ಟ್ಯಾಂಕ್ ದೀಸ್ ಫ್ಲಾಕ್ಸ್ ಫಾರ್ಮ್ ಅನದರ್ ಸ್ಲಡ್ಜ್ ಓಕೆ ಸೊ ಅಲ್ಲಿ ಪ್ರೈಮರಿ ಸ್ಲಡ್ಜ್ ಆಯ್ತಲ್ಲ ಬಿಟ್ಟು ಹಾಗೆ ಡೆಬ್ರಿಸ್ ಎಲ್ಲ ಕುತ್ಕೊಂಡು ಹಾಗೆ ಇಲ್ಲಿ ಫ್ಲಾಕ್ಸ್ ಎಲ್ಲ ಕುತ್ಕೊಂಡು ಹಾಕ್ತಂತ ಸೆಕೆಂಡರಿ ಸ್ಲಡ್ಜ್ ಅನ್ಬೇಕು ಸೆಕೆಂಡರಿ ಸ್ಲಡ್ಜ್ ಅಥವಾ ಇಟ್ಸ್ ಬಹಳ ಇಂಪಾರ್ಟೆಂಟ್ ವರ್ಡ್
ಆಕ್ಟಿವೇಟೆಡ್ ಸ್ಲಡ್ಜ್ ಇದು ಇದು ಕೂಡ ಅಷ್ಟೇನೆ ಆಕ್ಟಿವೇಟೆಡ್ ಸ್ಲಡ್ಜ್ ಸೋ ಇದು ಪದೇ ಪದೇ ಎಕ್ಸಾಮ್ ಗೆ ಇದು ಕೂಡ ಕೇಳಿದೀವಿ ಆಕ್ಟಿವೇಟೆಡ್ ಸ್ಲಡ್ಜ್ ಅಂದ್ರೆ ಏನು ಅಂತ ಸೋ ಆಕ್ಟಿವೇಟೆಡ್ ಸ್ಲಡ್ಜ್ ಅಂದ್ರೆ ಸೋ ದಿಸ್ ಇಸ್ ದ ಸೆಡಿಮೆಂಟೇಷನ್ ದಟ್ ಡಿಪಾಸಿಟೆಡ್ ಇನ್ ದ ಸೆಟ್ಲಿಂಗ್ ಟ್ಯಾಂಕ್ ಸೋ ಡ್ಯೂರಿಂಗ್ ಸೆಕೆಂಡರಿ ಟ್ರೀಟ್ಮೆಂಟ್ ನೋಡಿ ದ ಸೆಡಿಮೆಂಟೇಷನ್ ದಟ್ ಫಾರ್ಮ್ಡ್ ಬೈ ದ ಡಿಪಾಸಿಷನ್ ಆಫ್ ಅ ಫ್ಲಾಕ್ಸ್ ಓಕೆ ಫ್ಲಾಕ್ಸ್ ಬ್ಯಾಕ್ಟೀರಿಯಲ್ ಫ್ಲಾಕ್ಸ್ ಇನ್ ದ ಸೆಕೆಂಡರಿ ಟ್ರೀಟ್ಮೆಂಟ್ ಆಫ್ ಸಿಎಚ್ ವಾಟರ್ ದಟ್ ಈಸ್ ಕಾಲ್ಡ್ ಆಕ್ಟಿವೇಟೆಡ್ ಸ್ಲಡ್ಜ್ ಸೋ ವಾಟ್ ಇಸ್ ದ ಡಿಫರೆನ್ಸ್ ಬಿಟ್ವೀನ್ ಪ್ರೈಮರಿ ಸ್ಲಡ್ಜ್ ಅಂಡ್ ಸೆಕೆಂಡರಿ ಸ್ಲಡ್ಜ್ ಪ್ರೈಮರಿ ಸ್ಲಡ್ಜ್ ಗೂ ಆಕ್ಟಿವೇಟೆಡ್ ಸ್ಲಡ್ಜ್ ಏನು ವ್ಯತ್ಯಾಸ ಪ್ರೈಮರಿ ಸ್ಲಡ್ಜ್ ಇಟ್ ಈಸ್ ಫಾರ್ಮ್ಡ್ ಡ್ಯೂರಿಂಗ್ ಅ ಪ್ರೈಮರಿ ಸಿಎಚ್ ಟ್ರೀಟ್ಮೆಂಟ್ ಆಕ್ಟಿವೇಟೆಡ್ ಸ್ಲಡ್ಜ್ ದಟ್ ಈಸ್ ಫಾರ್ಮ್ ಡ್ಯೂರಿಂಗ್ ದ ಸೆಕೆಂಡರಿ ಸಿಎಚ್ ಟ್ರೀಟ್ಮೆಂಟ್ ಪ್ರೈಮರಿ ಸ್ಲಡ್ಜ್ ಇಟ್ ಕನ್ಸಿಸ್ ಗ್ರಿಟ್ ಅಂಡ್ ಆರ್ಗ್ಯಾನಿಕ್ ಡೆಬ್ರಿಸ್ ಆಮೇಲೆ ಆಕ್ಟಿವೇಟೆಡ್ ಸ್ಲಡ್ಜ್ ಇಟ್ ಈಸ್ ಎನ್ರಿಚ್ಡ್ ವಿತ್ ದ ಫ್ಲಾಕ್ಸ್ ದಟ್ ಈಸ್ ಯೂರೋಬಿಕ್ ಬ್ಯಾಕ್ಟೀರಿಯಾ ಸೊ ಅವ್ರ ಅದರೊಳಗಡೆ ಅಥವಾ ಬ್ಯಾಕ್ಟೀರಿಯಾಗಳು ಎನ್ರಿಚ್ ಇರ್ತಕ್ಕಂಥದ್ದು ಇದು ಅಂತ ನಿಮಗೆ ಗೊತ್ತಾಗಬೇಕು ಓಕೆ ಪ್ರೈಮರಿ ಸ್ಲಡ್ಜ್ ಇಟ್ ಕ್ಯಾನ್ ಬಿ ಯೂಸ್ ಆಸ್ ಮ್ಯಾನ್ಯೂರ್ ಆರ್ ಲ್ಯಾಂಡ್ ಫಿಲ್ಲಿಂಗ್ ಪರ್ಪಸ್ ವಾಟ್ ಈಸ್ ದ ಯೂಸ್ ಆಫ್ ಆಕ್ಟಿವೇಟೆಡ್ ಸ್ಲಡ್ಜ್ ದಟ್ ಇಸ್ ವೆರಿ ಇಂಪಾರ್ಟೆಂಟ್ ಕ್ವಶನ್ ಫಾರ್ ಎಕ್ಸಾಮಿನೇಷನ್ ವಾಟ್ ಈಸ್ ದ ಯೂಸ್ ಆಫ್ ಆಕ್ಟಿವೇಟೆಡ್ ಸ್ಲಡ್ಜ್ ಆಕ್ಟಿವೇಟೆಡ್ ಸ್ಲಡ್ಜ್ ಅನ್ನು ಏನ್ ಮಾಡ್ತಾರೆ ಅದನ್ನ ಎಕ್ಸಾಮ್ ಬಹಳಷ್ಟು ಕೇಳ್ತೀವಿ ಆಕ್ಟಿವೇಟೆಡ್ ಸ್ಲಡ್ಜ್ ಆಸ್ ಇಟ್ ಎನ್ರಿಚ್ಡ್ ವಿತ್ ದ ಬ್ಯಾಕ್ಟೀರಿಯಾ ಈ ಬ್ಯಾಕ್ಟೀರಿಯಾದ್ರಿಂದ ದಿಸ್ ಆಕ್ಟಿವೇಟೆಡ್ ಸ್ಲಡ್ಜ್ ಇಟ್ ಸೆಂಟ್ ಟು ದ ಆರ್ ಇಟ್ ಈಸ್ ಸಬ್ಜೆಕ್ಟೆಡ್ ಫಾರ್ ಸ್ಲಡ್ಜ್ ಟ್ಯಾಂಕ್ ಅಂತಾನೆ ಕರೀತಾರೆ ಈ ಅನಿರೋಬಿಕ್ ಸ್ಲಡ್ಜ್ ಡೈಜೆಸ್ಟರ್ ಅನ್ನೋಣ ಓಕೆ ಸೊ ಅನಿರೋಬಿಕ್ ಸ್ಲಡ್ಜ್ ಡೈಜೆಸ್ಟರ್ ಓಕೆ ಸೊ ಈ ಒಂದು ಟ್ಯಾಂಕಿಗೆ ಈ ಆಕ್ಟಿವೇಟೆಡ್ ಸ್ಲಡ್ಜ್ ಅನ್ನ ಸಬ್ಜೆಕ್ಟ್ ಕಳಿಸ್ಕೊಡ್ತಾರೆ ಅಲ್ಲಿ ಸೊ ಇಟ್ ಅಂಡರ್ಗೋಸ್ ಅನಿರೋಬಿಕ್ ರೆಸ್ಪಿರೇಷನ್ ದಟ್ ಈಸ್ ಅ ಫರ್ಮೆಂಟೇಷನ್ ಅಂಡ್ ಹಿಯರ್ ಅನಿರೋಬಿಕ್ ಬ್ಯಾಕ್ಟೀರಿಯಾ ದಟ್ ದೇ ಡೈಜೆಸ್ಟ್ ದ ಸೆಲ್ಯುಲೋಸ್ ಬೇಸಿಕ್ ಮೆಟೀರಿಯಲ್ಸ್ ದಟ್ ಪ್ರೆಸೆಂಟ್ ಇನ್ ದ ಸ್ಲಡ್ಜ್ ಟು ರಿಲೀಸ್ ದ ಮೀಥೇನ್ ಗ್ಯಾಸ್ ರಿಚ್ ಅಲಾಂಗ್ ವಿತ್ ಕಾರ್ಬನ್ ಡೈಆಕ್ಸೈಡ್ ಹೈಡ್ರೋಜನ್ ಸಲ್ಫೈಡ್ ಅಂಡ್ ದೆನ್ ಹೈಡ್ರೋಜನ್ ಈವನ್ ಸಮ್ ಅಮೌಂಟ್ ಆಫ್ ನೈಟ್ರೋಜನ್ ಆಲ್ಸೋ ಸೊ ಮೇಜರ್ ಕಾಂಪೋನೆಂಟ್ ಮೀಥೇನ್ ಸೊ ದಿಸ್ ಕಾಂಪೋಷನ್ ಆಕ್ಸೆಸ್ ಅ ವೆರಿ ಗುಡ್ ಫ್ಯೂಯಲ್ ಇಟ್ ಆಕ್ಸೆಸ್ ಇನ್ಫ್ಲೇಮಬಲ್ ಫ್ಯೂಯಲ್ ದಿಸ್ ಮಿಕ್ಸ್ಚರ್ ಆಕ್ಸೆಸ್ ಅ ವೆರಿ ಗುಡ್ ಫ್ಯೂಯಲ್ ಹೆನ್ಸ್ ಇಟ್ ಈಸ್ ಕಮರ್ಷಿಯಲ್ ಯೂಸ್ಡ್ ಆಸ್ ಬಯೋಗ್ಯಾಸ್ ಸೊ ಕಮರ್ಷಿಯಲ್ ಯೂಸ್ ಆಸ್ ಬಯೋಗ್ಯಾಸ್ ಅದಕ್ಕೆ ಇದನ್ನ ಬಯೋಗ್ಯಾಸ್ ಆಗಿ ಬಳಸ್ತಾರೆ ಸೊ ದಟ್ ಈಸ್ ದ ಆಕ್ಟಿವೇಟೆಡ್ ಸ್ಲಡ್ಜ್ ಯೂಸ್ ಓಕೆ ವಾಟ್ ಇಸ್ ಆಕ್ಟಿವೇಟೆಡ್ ಸ್ಲಡ್ಜ್ ವಾಟ್ ಇಸ್ ದ ಸಿಗ್ನಿಫಿಕೆನ್ಸ್ ಓಕೆ ಸೊ ದಿಸ್ ಈಸ್ ದ ಸೆಡಿಮೆಂಟೇಷನ್ ದಟ್ ಈಸ್ ಫಾರ್ಮ್ಡ್ ಡ್ಯೂ ಟು ದ ಡಿಪಾಸಿಷನ್ ಆಫ್ ಅ ಫ್ಲಾಕ್ಸ್ ಇನ್ ದ ಸೆಟ್ಲಿಂಗ್ ಟ್ಯಾಂಕ್ ಡ್ಯೂರಿಂಗ್ ಸೆಕೆಂಡರಿ ಟ್ರೀಟ್ಮೆಂಟ್ ದಟ್ ಈಸ್ ಕಾಲ್ಡ್ ಆಕ್ಟಿವೇಟೆಡ್ ಸ್ಲಡ್ಜ್ ಆರ್ ಸೆಕೆಂಡರಿ ಸ್ಲಡ್ಜ್ ಸೊ ಇಟ್ ಸೆಲ್ಯುಲೋಸ್ ಬೇಸ್ಡ್ ಡೆಬ್ರೀಸ್ ಇನ್ ಲಾರ್ಜ್ ಎಕ್ಸ್ಟೆಂಟ್ ಅಂಡ್ ಅಲಾಂಗ್ ವಿತ್ ದ ಅನಿರೋಬಿಕ್ ಬ್ಯಾಕ್ಟೀರಿಯಾ ವೆನ್ ದಿಸ್ ಆಕ್ಟಿವೇಟೆಡ್ ಸ್ಲಡ್ಜ್ ಇಟ್ ಸಬ್ಜೆಕ್ಟೆಡ್ ಫಾರ್ ಫರ್ಮೆಂಟೇಷನ್ ಇನ್ ಅನಿರೋಬಿಕ್ ಸ್ಲಡ್ಜ್ ಡೈಜೆಸ್ಟರ್ ಇಟ್ ಅಂಡರ್ಗೋಸ್ ಫರ್ಮೆಂಟೇಷನ್ ಟು ರಿಲೀಸ್ ದ ಮೀಥೇನ್ ಕಾರ್ಬನ್ ಡೈಆಕ್ಸೈಡ್ ಹೈಡ್ರೋಜನ್ ಸಲ್ಫೈಡ್ ಎಕ್ಸೆಟ್ರಾ ಮಿಕ್ಸ್ಚರ್ ಆಫ್ ಬಯೋಗ್ಯಾಸ್ ಸೊ ದಟ್ ಈಸ್ ಬೈ ದ ಅನಿರೋಬಿಕ್ ಬ್ಯಾಕ್ಟೀರಿಯಾ ಒನ್ಸ್ ಅಗೇನ್ ದ ರೋಲ್ ಆಫ್ ಮೈಕ್ರೋಬ್ಸ್ ಹಿಯರ್ ವಿಚ್ ಇಸ್ ದ ಬಯೋಗ್ಯಾಸ್ ಇಟ್ ಕ್ಯಾನ್ ಬಿ ಯೂಸ್ಡ್ ಆಸ್ ಅ ಕಮರ್ಷಿಯಲ್ ಫ್ಯೂಯಲ್ ಸೊ ದಟ್ ಈಸ್ ದ ಯೂಸ್ ಸೊ ಹಾಗಾಗಿ ಅಂಡ್ ದೆನ್ ದ ರಿಸಲ್ಟೆಡ್ ವಾಟರ್ ಫೈನಲ್ ದ ರಿಸಲ್ಟೆಡ್ ವಾಟರ್ ಈಸ್ ರೆಡಿ ಟು ರಿಲೀಸ್ ವಿತ್ ದ ನ್ಯಾಚುರಲ್ ವಾಟರ್ ಬಾಡಿ ಸೊ ದಿಸ್ ಈಸ್ ಹೌ ದ ಸಿಎಚ್ ಟ್ರೀಟ್ಮೆಂಟ್ ಟೇಕ್ಸ್ ಪ್ಲೇಸ್ ಸೊ ಈ ತರ ಒಂದು ಸಿಎಚ್ ಟ್ರೀಟ್ಮೆಂಟ್ ಕೆಲಸ ಇಲ್ಲಿ ನಡೀತಾ ಇರುತ್ತೆ ಇದನ್ನ ಪ್ರೈಮರಿ ಟ್ರೀಟ್ಮೆಂಟ್ ಅಲ್ಲಿ ಏನಾಗುತ್ತೆ ಫಿಲ್ಟ್ರೇಷನ್ ಸೆಡಿಮೆಂಟೇಷನ್ ಸೆಕೆಂಡ್ ಟ್ರೀಟ್ಮೆಂಟ್ ಅಲ್ಲಿ ಏನಾಗುತ್ತೆ ಏರೇಷನ್ ಮತ್ತೆ ಸೆಟ್ಲಿಂಗ್ ಸೊ ಇವನ್ನ ಹೇಳಿ ಪ್ರೈಮರಿ ಟ್ರೀಟ್ಮೆಂಟ್ ಅಲ್ಲಿ ಔಟ್ಪುಟ್ ಏನು ಸೊ ಇದ್ರಲ್ಲಿ ಪ್ರೈಮರಿ ಸ್ಲಡ್ಜ್ ಬರುತ್ತೆ ಮತ್ತೆ ಪ್ರೈಮರಿ ಎಫ್ಲೂಯೆಂಟ್ ಬರುತ್ತೆ ಸ್ಲಡ್ಜ್ ಅನ್ನ ಮ್ಯಾನ್ ಬಳಸಿದ್ರೆ ಎಫ್ಲೂಯೆಂಟ್ ಅನ್ನ ಸೆಕೆಂಡ್ ಟ್ರೀಟ್ಮೆಂಟ್ ಕಳ್ಸಿಕೊಡ್ತಾರೆ ಸೆಕೆಂಡ್ ಟ್ರೀಟ್ಮೆಂಟ್ ಅಲ್ಲಿ ಏರೇಷನ್ ಮಾಡೋದ್ರಿಂದ ಫ್ಲಾಕ್ಸ್ ಫಾರ್ಮೇಷನ್ ಆಗ್ತವೆ ಆಮೇಲೆ ಬಿಒಡಿ ಕಡಿಮೆ ಆಗತ್ತಂಗೆ ಪ್ರೋಸೆಸ್ ಮುಂದುವರಿತದೆ ಆಮೇಲೆ ಫ್ಲಾಕ್ಸ್ ಅನ್ನ ಸೆಟ್ಲ್ ಡೌನ್ ಮಾಡ್ತಾರೆ ಸೊ ಈ ವಾಟರ್ ನ್ಯಾಚುರಲ್ ವಾಟರ್ ಸೋರ್ಸ್ ಬಿಟ್ರೆ ಈ ಏನು ಫ್ಲಾಕ್ಸ್ ಇದನ್ನು ಬಳಸ್ಕೊಂಡು ಮೀಥೇನ್ ಗ್ಯಾಸ್ ಅನ್ನ ಬಿಡುಗಡೆ ಮಾಡ್ತಾರೆ ಅಂತ ಎ ಸ್ಮಾಲ್ ಅಮೌಂಟ್ ಆಫ್ ಆಕ್ಟಿವೇಟೆಡ್ ಸ್ಲಡ್ಜ್ ಇಟ್ ಪಂಪ್ಡ್ ಬ್ಯಾಕ್ ಟು ದ ಪ್ರೈಮರಿ ಸೆಟ್ಲಿಂಗ್ ಟ್ಯಾಂಕ್ ಸೆಡಿಮೆಂಟೇಷನ್ ಟ್ಯಾಂಕ್ ಸೊ ಎ ಸ್ಮಾಲ್ ಅಮೌಂಟ್ ಆಫ್ ಆಕ್ಟಿವೇಟೆಡ್ ಸ್ಲಡ್ಜ್ ಇಟ್ ಪಂಪ್ಡ್ ಬ್ಯಾಕ್ ಟು ದ ಪ್ರೈಮರಿ ಟ್ರೀಟ್ಮೆಂಟ್ ವಾಟರ್ ಸೊ ವೈ ಇಟ್ ಈಸ್ ಇಟ್ ಆಕ್ಸೆಸ್ ಇನಾಕ್ಯುಲಮ್ ನೋಡಿ ಇದೊಂದು ಒಳ್ಳೇದು ಇಟ್ ಆಕ್ಸೆಸ್ ಇನಾಕ್ಯುಲಮ್ ಇದು ಇನಾಕ್ಯುಲಮ್ ಆಗಿ ಕೆಲಸ ಮಾಡುತ್ತೆ ಸೊ ಇನಾಕ್ಯುಲಮ್ ಅಲ್ಲಿ ನಮ್ಮ ಮನೆ ಮೊಸರು ಮಾಡ್ಬೇಕಾದ್ರೆ ಸ್ವಲ್ಪ ಪ್ರಮಾಣದಲ್ಲಿ ಕರ್ಡ್ಸ್ ಅನ್ನ ಹಾಕಿದ್ವಲ್ಲ ಹಾಲಿಗೆ ಸೊ ಅದು ಇನಾಕ್ಯುಲಮ್ ಸೊ ಯಾಕಂದ್ರೆ ಅದರಲ್ಲಿ ಲ್ಯಾಕ್ಟೋಬ್ಯಾಸಿಲಸ್ ಬ್ಯಾಕ್ಟೀರಿಯಾಗಳಿಂದ ಹೆಲ್ಪ್ ಆಗುತ್ತೆ ಅಂತ ಹಾಗೆ ಇದರಲ್ಲಿ ಕೂಡ ಅನಿರೋಬಿಕ್ ಬ್ಯಾಕ್ಟೀರಿಯಾಗಳಿದಾವೆ ಸೊ ಇವ್ ಮುಂದೆ ಫರ್ದರ್ ಪ್ರೋಸೆಸ್ ಮತ್ತೆ ಇಲ್ಲಿ ಪ್ರೈಮರಿ ಸ್ಲಡ್ಜ್ ಅಲ್ಲಿ ಸಾರಿ ಪ್ರೈಮರಿ ಟ್ರೀಟ್ಮೆಂಟ್ ಅಲ್ಲಿ ಹೆಲ್ಪ್ ಮಾಡ್ತಾರೆ ಹಾಗೆ ಆಕ್ಟಿವೇಟೆಡ್ ಸ್ಲಡ್ಜ್ ಇಟ್ ಈಸ್ ಯೂಸ್ಡ್ ಆಸ್ ಇನಾಕ್ಯುಲಮ್ ಸೊ ಸೆಟ್ ಪಂಪ್ಡ್ ಬ್ಯಾಕ್ ಟು ದ
primary effluent that are present in the primary treatment. So in order to increase the number of bacteria, okay, ee bacterial sankhya ne hechu kelasa martare. So adu on point in entry idre olle irutte. Okay, so let me go for next field. Yes, so after household products, then industrial products and sewage treatment, these microbes also play. So before that, how the sewage acts as source of energy andre, so the activated sludge anna biogas maadi energy source a balastive anta, in primary sludge anna manure aagi balastive anta, hagaagi adu olle source of energy anta nu helbekagutte. Next matte enappa antandre ee next ondo, that is a biogas. Yes, so biogas manufacture maartakkantaddu large scale alli biogas nu utpatti maartanta kelasa. So that is why here the microbes in the production of biogas. Microbes in the production of biogas. So biogas athwa gobar gas anta kariyalu idana. Bekare gobar gas. Yake gobar gas anta idana? Yes, gobar gas andre gobar andre cow dung. Cow dung sagani sagani alva? Cow dung. Cow dung yakandre yararu ruminant animals idaro. Nodi. So ruminant animals. Ruminant animals andre yaro? ರುಮಿನೆಂಟ್ ಅಂದ್ರೆ ಮಿಲ್ಕ್ ಹಾಕವು ಒಳಗೆ ಅರ್ಧ ತಿಂದ್ರೆ ಫುಡ್ ಇತ್ತ ಕಡ್ ಅನ್ಬೇಕು ಸಿಯುಡಿ ಅದನ್ನ ವಾಪಸ್ ತಂದು ಮತ್ತೆ ಚೆನ್ನಾಗಿ ಅಗಿತವೆ ಮತ್ತೆ ಚೆನ್ನಾಗಿ ಮಿಲ್ಕ್ ಹಾಕ್ತವೆ ಹಾಗೆ ಮಿಲ್ಕ್ ಹಾಕೋನ ಕುರಿಗಳು ಮೇಕೆಗಳು ದನಗಳು ಎಮ್ಮೆಗಳು ನೋಡಿದಿರಾ ಅವೆಲ್ಲ ರುಮಿನೆಂಟ್ ಅನಿಮಲ್ಸ್ ಆ ರುಮಿನೆಂಟ್ ಅನಿಮಲ್ಸ್ ಅಲ್ಲ ಆ ಕಡ್ ಅನ್ನ ತಂದು ಮತ್ತೆ ಮಿಲ್ಕ್ ಹಾಕ್ತವಲ್ಲ ಅಂತವ್ರು ಹೋದ್ರೆ ಅವರ ಇಂಟೆಸ್ಟೈನ್ ಅಲ್ಲಿ ಬಂದ್ರೆ ಇಂಟೆಸ್ಟೈನ್ ಅಲ್ಲಿ ಬಿಕಾಸ್ ಅಷ್ಟು ಮೆಥನೋಜನ್ ಬ್ಯಾಕ್ಟೀರಿಯಾಗಳಿದ್ದಾರೆ ನೋಡಿ ಮೆಥನೋಜನ್ ಓಕೆ ಮೆಥನೋಜನ್ ಮೀಥೇನ್ ಬ್ಯಾಕ್ಟೀರಿಯಾ ಮತ್ತು ಮೆಥನೋಜನ್ ಬ್ಯಾಕ್ಟೀರಿಯಂ ಅಂತ ಅಲ್ಲಿ ಇರೋದಕ್ಕಾಗಿನೇ ಈ ಮೆಥನೋಜನ್ ಬ್ಯಾಕ್ಟೀರಿಯಂ ಇದನ್ನು ಮೆಥನೋಜನ್ ಬ್ಯಾಕ್ಟೀರಿಯಾಗಳಲ್ಲಿ ಒಂದು ಗುಂಪೇ ಇರುತ್ತೆ ಬಟ್ ಅದರ ಫೇಮಸ್ ಇರ್ತಕ್ಕಂಥದ್ದು ಮೆಥನೋಜನ್ ಬ್ಯಾಕ್ಟೀರಿಯಾ ಅದನ್ನ ಬಿಟ್ಟರೆ ಸಾಕಾಗುತ್ತೆ ಓಕೆ ಮೆಥನೋಜನ್ ಬ್ಯಾಕ್ಟೀರಿಯಾಗಳು ಈ ಮೆಥನೋಜನ್ ಬ್ಯಾಕ್ಟೀರಿಯಂ ಅಥವಾ ಅವೆಲ್ಲ ಸೇರಿಸಿ ಮೆಥನೋಜನ್ಗಳಿದವಲ್ಲ ಅವು ಇವರು ಇಂಟೆಸ್ಟೈನಲ್ ಜಾಸ್ತಿ ಇದ್ದು ಇವೇನು ಹುಲ್ಲನ್ನು ತಿಂದು ಚೆನ್ನಾಗಿ ಮಿಲ್ಕ್ ಆಗ್ತವಲ್ಲ ಆ ಹುಲ್ಲಲ್ಲೆಲ್ಲ ಸೆಲ್ಯುಲೋಸ್ ಜಾಸ್ತಿ ಅಂತ ಗೊತ್ತಲ್ಲ ನಿಮಗೆಲ್ಲ ಹುಲ್ಲಲ್ಲಿ ಸೆಲ್ಯುಲೋಸ್ ಜಾಸ್ತಿ ಇರೋದ್ರಿಂದ ನಾವು ಹುಲ್ಲು ತಿನ್ನಕ್ ಬರ್ತಿಲ್ಲ ಯಾಕಂದ್ರೆ ಸೆಲ್ಯುಲೋಸ್ ಡೈಜೆಸ್ಟ್ ಮಾಡಕ್ ಬರಲ್ಲ ನಮ್ಗೆ ಅಂತ ಅಂತ ಸೆಲ್ಯುಲೋಸ್ ಅನ್ನ ಡೈಜೆಸ್ಟ್ ಮಾಡ್ತಕ್ಕಂಥವ್ರು ಮೆಥನೋಜಿನ್ ಬ್ಯಾಕ್ಟೀರಿಯಾಗಳು ಅವ್ರು ಇಲ್ಲಿ ಜಾಸ್ತಿ ಇರ್ತಾರೆ ಈ ರುಮಿನೆಂಟ್ ಅನಿಮಲ್ಸ್ ಅಲ್ಲಿ ಅವು ಆ ಬ್ಯಾಕ್ಟೀರಿಯಾ ಅವರ ಕರುಳಲ್ಲಿ ಇದ್ಬಿಟ್ಟು ಚೆನ್ನಾಗಿ ಸೆಲ್ಯುಲೋಸ್ ಎಲ್ಲ ಬ್ರೇಕ್ ಡೌನ್ ಮಾಡ್ತವೆ ಸೆಲ್ಯುಲೋಸ್ ಅನ್ನ ಬ್ರೇಕ್ ಡೌನ್ ಮಾಡಿ ಮೀಥೇನ್ ಗ್ಯಾಸ್ ಅನ್ನು ರಿಲೀಸ್ ಮಾಡ್ತವೆ ಆಗ್ಲಿ ತಾನೇ ಮೀಥೇನ್ ಅಂದ್ರೆ ಎಸ್ಪೆಷಲಿ ಮೀಥೇನ್ ಕಾರ್ಬನ್ ಡೈಆಕ್ಸೈಡ್ ಹೈಡ್ರೋಜನ್ ಸಲ್ಫೈಡ್ ಸೊ ಇವರು ಹೆಚ್ಚಾಗಿರ್ತಕ್ಕಂಥವ್ರು ಅಂತ ಅಂದ್ರೆ ಇನ್ಫ್ಲೇಮೇಬಲ್ ಗ್ಯಾಸ್ ಅನ್ನ ಕೊಡ್ತವೆ ಸೊ ಈ ಮೀಥೇನ್ ಅಥವಾ ಈ ಬಯೋಗ್ಯಾಸ್ ಅನ್ನ ಈ ತರ ಉತ್ಪತ್ತಿ ಮಾಡೋ ಸಾಧ್ಯ ಆಗತ್ತೆ ಅಂತ ಈ ಮೆಥನೋಜನ್ ಬ್ಯಾಕ್ಟೀರಿಯಾಗಳು ಈ ಸಗಣಿ ಕೌಡಂಗ್ ಮೂಲಕ ಬಂದಿರ್ತವೆ ಅದಕ್ಕೆ ಕೌಡಂಗ್ ಎಲ್ಲಿ ಸಿಗುತ್ತಲ್ಲ ಸಗಣಿಯಲ್ಲಿ ಮೆಥನೋಜನ್ ಬ್ಯಾಕ್ಟೀರಿಯಾ ಇರುತ್ತೆ ಅದಕ್ಕೆ ಸಗಣಿನ ಬಳಸ್ಕೊಂಡು ಬಯೋಗ್ಯಾಸ್ ತಯಾರು ಮಾಡ್ತಕ್ಕಂಥದ್ದೇ ಅದಕ್ಕೆ ಗೋಬರ್ ಗ್ಯಾಸ್ ಅನ್ನ ಹೆಸರು ಇದಕ್ಕೆ ಓಕೆ ರೈಟ್ ಸೊ ಈ ಗೋಬರ್ ಗ್ಯಾಸ್ ಅನ್ನು ತಯಾರು ಮಾಡಲಿಕ್ಕೆ ಗೋಬರ್ ಗ್ಯಾಸ್ ಪ್ಲಾಂಟ್ ಅಂತಾನೇ ಮಾಡಿದ್ವಿ ಆ ಒಂದು ಡಿವೈಸ್ ಅನ್ನ ಗೋಬರ್ ಗ್ಯಾಸ್ ಪ್ಲಾಂಟ್ ಅಂತ ಈ ಗೋಬರ್ ಗ್ಯಾಸ್ ಪ್ಲಾಂಟ್ ಅಲ್ಲಿ ಏನಿದೆ ಇದನ್ನ ಒಂದು ಅರ್ತ್ ಲೆವೆಲ್ ಗೆ ನಾವು 10 ಟು 15 ಫೀಟ್ ಅಷ್ಟು ಒಂದು ಕಾಂಕ್ರೀಟ್ ಟ್ಯಾಂಕ್ ಅನ್ನ ಮಾಡಿದ್ದಾರೆ ಇದು ಕಾಂಕ್ರೀಟ್ ಟ್ಯಾಂಕ್ ನೋಡಿ ಇದು 10 ಟು 15 ಹೈಟ್ ಈ ಚಿತ್ರ ಬರೀ ದಯವಿಟ್ಟು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ ಯಾಕಂದ್ರೆ ಚಿತ್ರನ ಎಕ್ಸಾಮ್ ಕೊಡ್ತೀವಿ ಬಹಳ ಸಾಧ್ಯತೆ ಇದೆ ಈ ಸಿಲೆಬಸ್ ಬೇರೆಷ್ಟು ಅದು ಡಿಲೀಟ್ ಮಾಡಿ ತೆಗೆದಿರೋದ್ರಿಂದ ಈ ಚಿತ್ರ ಸಾಧ್ಯತೆ ಜಾಸ್ತಿ ಇರುತ್ತೆ ಹಾಗೆ ಈ ಚಿತ್ರ ನೀವು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿರ್ಬೇಕಾಗತ್ತೆ ಓಕೆನಾ ರೈಟ್ ಎಸ್ ಸೊ 10 to 15 ಇದು 10 to 15 ಅಡಿ ಅಷ್ಟು ಅಷ್ಟು ಫೂಟ್ ಅಷ್ಟು ಡೆಪ್ತ್ ಇರ್ತದೆ ಒಂದು ಕಾಂಕ್ರೀಟ್ ಟ್ಯಾಂಕ್ ಇದು ಓಕೆ ಈ ಕಾಂಕ್ರೀಟ್ ಟ್ಯಾಂಕ್ ನಾವು ಡೈಜೆಸ್ಟರ್ ಅಂತ ಕರಿಬೇಕು ಓಕೆ ಡೈಜೆಸ್ಟರ್ ಅಂತ ಕರಿಬೇಕು ಈ ಡೈಜೆಸ್ಟರ್ಗೆ ಇಲ್ಲಿ ಏನು ಒಂದು ಸ್ಲರಿ ಟ್ಯಾಂಕ್ ಅನ್ನು ಕನೆಕ್ಟ್ ಮಾಡಿರ್ತಾರೆ ನೋಡಿ ಇದು ಸ್ಲರಿ ಟ್ಯಾಂಕ್ ಎಸ್ ಸೊ ಸ್ಲರಿ ಟ್ಯಾಂಕ್ ಇದು ಈ ಸ್ಲರಿ ಟ್ಯಾಂಕ್ ಅಲ್ಲಿ ಈ ಕಡೆ ಕೌ ಡಂಗ್ ಅನ್ನು ಹಾಕ್ಲಿಕ್ಕೆ ಮತ್ತೆ ಈ ಕಡೆ ವಾಟರ್ ಅನ್ನ ಹಾಕ್ಲಿಕ್ಕೆ ಇದು ಡಂಗ್ ಓಕೆ ಸೊ ಡಂಗ್ ಮತ್ತೆ ವಾಟರ್ ಎರಡನ್ನು ಮಿಕ್ಸ್ ಮಾಡಿ ಹಾಕ್ಲಿಕ್ಕೆ ಇದು ಸ್ಲರಿ ಟ್ಯಾಂಕ್ ಇರುತ್ತೆ ಈ ಸ್ಲರಿ ಟ್ಯಾಂಕ್ ಇಂದ ನೇರವಾಗಿ ಡೈಜೆಸ್ಟರ್ ಗೆ ಕನೆಕ್ಷನ್ ಕೊಟ್ಟಿರ್ಬೇಕು ಫಿಗರ್ನ ಸೈಂಟಿಫಿಕಲಿ ಬರಿಬೇಕು ನೀವು ಸುಮ್ಮನೆ ಹೆಂಗೆಂಗೋ ಬರೆಯೋದಲ್ಲ ಇಲ್ಲಿ ಬಾಟಮ್ ಒಳಗಡೆ ಇಲ್ಲಿ ಬಾಟಮ್ ಇಸ್ಸಿಂದ ಕನೆಕ್ಷನ್ ಕೊಟ್ಟಿರ್ಬೇಕು ಇದರೊಳಗೆಲ್ಲ ಏನೋ ಸ್ಲರಿ ಇದೆ ಓಕೆ ಹಚ್ಚಿದ ಸ್ಲರಿ ಟ್ಯಾಂಕ್ ಅಂತ ಕರೆಯೋದು ರೈಟ್ ಸೊ ಇದು ಸ್ಲರಿ ಸ್ಲರಿ ಮೀನ್ಸ್ ಇಟ್ ಇಸ್ ಅ ಮಿಕ್ಸ್ಚರ್ ಆಫ್ ಕೌಡಂಗ್ ಅಂಡ್ ವಾಟರ್ ಓಕೆ ಸೊ ಈ ಸ್ಲರಿನ ಇದ್ರೊಳಗೆ ತಗೊಂಡಿದ್ವಿ
ಇಲ್ಲಿಂದ ಸ್ಲರಿ ನೇರವಾಗಿ ಇಲ್ಲಿ ಬಂದು ಡಿಪಾಸಿಟ್ ಆಗ್ತಾ ಇರುತ್ತೆ. ಓಕೆ, ಇಲ್ಲಿ ನಮ್ಮ ಡೈಜೆಸ್ಟರ್ ಅಲ್ಲಿ ಇದು ಡಿಪಾಸಿಟ್ ಆಗಿರ್ತಕ್ಕಂಥದ್ದು. ರೈಟ್, ಸೊ ಇಲ್ಲಿಗೆ ಈ ಡೈಜೆಸ್ಟರ್ ಟ್ಯಾಂಕ್ ಮೇಲೆ ಅಥವಾ ಈ ಕಾಂಕ್ರೀಟ್ ಟ್ಯಾಂಕ್ ಮೇಲೆ ಏನ್ ಮಾಡಿದ್ರು ಅಂದ್ರೆ ಒಂದು ಫ್ಲೋಟಿಂಗ್ ಗ್ಯಾಸ್ ಹೋಲ್ಡರ್ ನೋಡಿ, ಇದು ಫ್ಲೋಟಿಂಗ್ ಗ್ಯಾಸ್ ಹೋಲ್ಡರ್. ಇದು ನಮ್ಮ ಸ್ಲರಿ ಟ್ಯಾಂಕ್ ಆಗಿದ್ರೆ ಇದಕ್ಕೊಂದು ಫ್ಲೋಟಿಂಗ್ ಗ್ಯಾಸ್ ಹೋಲ್ಡರ್ ಅನ್ನ, ಇಲ್ಲಿ ಈ ಫ್ಲೋಟಿಂಗ್ ಗ್ಯಾಸ್ ಹೋಲ್ಡರ್ ಅನ್ನ ಇಲ್ಲಿಗೆ ಅರೇಂಜ್ ಮಾಡಿರ್ತಾರೆ. ರೈಟ್ ನೋಡಿ, ಎಸ್, ಸೊ ಇದು ಫ್ಲೋಟಿಂಗ್ ಗ್ಯಾಸ್ ಹೋಲ್ಡರ್. ರೈಟ್, ಓಕೆ. ಸೊ ಇಲ್ಲಿ ತನಕ ನಮ್ಮ ಸ್ಲರಿ ಇದೆ ಅಂತ ಅನ್ಕೋಬಹುದು ನೀವು. ಎಸ್, ಇದು ಸ್ಲರಿ ಇರ್ತಕ್ಕಂತ ಒಟ್ಟು ಜಾಗ ಅಂತ ಅನ್ಕೊಳ್ಳಿ. ಎಸ್, ಈಗ ಇವನ ಸ್ಲರಿ ಟ್ಯಾಂಕ್ ಏನು ಫ್ಲೋಟಿಂಗ್ ಗ್ಯಾಸ್ ಹೋಲ್ಡರ್ ಇದನ್ನಲ್ಲ, ಈ ಫ್ಲೋಟಿಂಗ್ ಗ್ಯಾಸ್ ಹೋಲ್ಡರ್ ಇಂದ ಒಂದು ಔಟ್ಲೆಟ್ ಅನ್ನು ಕೊಟ್ಟಿರ್ತಾರೆ. ರೈಟ್, ಎಸ್, ಸೊ ದಿಸ್ ಈಸ್ ದ ಔಟ್ಲೆಟ್ ಟು ರಿಲೀಸ್ ದ ಗ್ಯಾಸ್, ದಟ್ ಈಸ್ ಬಯೋ ಗ್ಯಾಸ್. ಸೊ ಇಲ್ಲಿ ಬಯೋ ಗ್ಯಾಸ್ ಅನ್ನು ಹೊರಗೆ ಮಾಡ್ಲಿಕ್ಕಾಗಿ ಒಂದು ಔಟ್ಲೆಟ್ ಅನ್ನು ಕೊಟ್ಟಿರ್ತಾರೆ. ಫಿಗರ್ ತುಂಬಾ ಚೆನ್ನಾಗಿದೆ, ಟೆಕ್ಸ್ಟ್ ಬುಕ್ ಅಲ್ಲಿ ಅದನ್ನ ಪ್ರಾಕ್ಟೀಸ್ ಮಾಡಿ. ಓಕೆ, ಸೊ ಔಟ್ಲೆಟ್. ಇನ್ನ ಇಲ್ಲೇನಿದೆ ಈ ಸ್ಲರಿ ಏನಿದೆ ಅಲ್ಲ, ಇದು ಇದು ಇಟ್ ಅಂಡರ್ಗೋಸ್ ಅ ಫರ್ಮೆಂಟೇಷನ್ ಆರ್ ಬೈ ಅನಿರೋಬಿಕ್ ಬ್ಯಾಕ್ಟೀರಿಯಾ. ಸೊ ದ ಸೆಲ್ಯುಲೋಸಿಕ್ ಮೆಟೀರಿಯಲ್ ಇಟ್ ಡೈಜೆಸ್ಟ್ ಹಿಯರ್, ದ ಸೆಲ್ಯುಲೋಸಿಕ್ ಮೆಟೀರಿಯಲ್ ಇಟ್ ಡೈಜೆಸ್ಟ್ ಇನ್ ಟು ದ ಮೀಥೇನ್ ಗ್ಯಾಸ್, ಕಾರ್ಬನ್ ಡೈಆಕ್ಸೈಡ್ ಎಕ್ಸೆಟ್ರಾ. ದಟ್ ರಿಲೀಸ್ಡ್ ಗ್ಯಾಸ್ ಇಟ್ ಡಿಪಾಸಿಟ್ಸ್ ಇನ್ ದಿ ಗ್ಯಾಸ್ ಹೋಲ್ಡರ್. ಓಕೆ, ದಿಸ್ ಗ್ಯಾಸ್ ಡಿಪಾಸಿಟ್ ಇನ್ ದ ಗ್ಯಾಸ್ ಹೋಲ್ಡರ್. ಆಸ್ ದ ಮೋರ್ ಅಂಡ್ ಮೋರ್ ಗ್ಯಾಸಸ್ ರಿಸರ್ವ್ಸ್ ದಿಸ್ ಗ್ಯಾಸ್ ಹೋಲ್ಡರ್, ಇಟ್ ಕೀಪ್ ಆನ್ ರೈಸಿಂಗ್, ಇಟ್ ಕೀಪ್ ಆನ್ ರೈಸಿಂಗ್ ಡ್ಯೂ ಟು ದ ಡಿಪಾಸಿಷನ್ ಆಫ್ ಮೋರ್ ಅಂಡ್ ಮೋರ್ ಗ್ಯಾಸಸ್. ಓಕೆ, ಅಂಡ್ ದಿಸ್ ಗ್ಯಾಸ್ ಈಸ್ ಲೆಟ್ ಟು ಆರ್ ಇಟ್ ಪಂಪ್ಡ್ ಔಟ್ ಟು ದ ಹೌಸಸ್ ಫಾರ್ ವೇರಿಯಸ್ ಪರ್ಪಸ್, ಲೈಕ್ ದಿಸ್ ಕ್ಯಾನ್ ಬಿ ಯೂಸ್ ಫಾರ್ ಕುಕಿಂಗ್ ಪರ್ಪಸ್. ಈ ಗ್ಯಾಸ್ ಅನ್ನ ಕುಕಿಂಗಿಗೆ ಆರ್ ಲೈಟಿಂಗ್. ಓಕೆ, ಸೊ ಲೈಟಿಂಗ್ ಮಾಡ್ಲಿಕ್ಕೆ ವಿದ್ಯುತ್ ದೀಪವನ್ನು ಬೆಳೆಸ್ಲಿಕ್ಕೆ ವಿದ್ಯುತ್ ಉತ್ಪತ್ತಿ ಮಾಡ್ಕೋಬಹುದು, ಕುಕಿಂಗ್ ಮಾಡ್ಕೋಬಹುದು, ಈ ವಾಟರ್ ಪಂಪ್ ಅನ್ನ ಪಂಪಿಂಗ್ ಮಾಡಕ್ಕೆ ಅಥವಾ ವಾಟರ್ ಪಂಪ್ ಮಾಡಕ್ ಬಳಸ್ಕೋಬಹುದು, ಹೀಗೆ ಒಳ್ಳೆ ಎನರ್ಜಿ ಸೋರ್ಸ್ ಬಳಸ್ಕೋಬಹುದು. ಸೊ ಈ ತರ ಬಯೋಗ್ಯಾಸ್ ಅನ್ನು ಬಳಸ್ಕೊಳ್ತೀವಿ. ಇನ್ನ ಏನ್ ವೇಸ್ಟ್ ಆಗಿದೆಯಲ್ಲ ಈ ಸ್ಲಡ್ಜ್, ಈ ಸ್ಲಡ್ಜ್ ಏನ್ ವೇಸ್ಟ್ ಆಗಿದೆಯಲ್ಲ ಅದು ತುಂಬಿದ್ಮೇಲೆ ಅದೆಲ್ಲ ವೇಸ್ಟ್ ಆದ್ಮೇಲೆ ಏನ್ ರೈಸ್ ಆಗಿ ಹೊರ ಬರ್ತತಲ್ಲ, ಈ ರೈಸ್ ಆಗಿ ಹೊರ ಬರ್ತಕ್ಕಂಥ ಸ್ಲಡ್ಜ್ ಅನ್ನ ಇಲ್ಲಿ ಮತ್ತೊಂದು ಟ್ಯಾಂಕರ್ ಅಲ್ಲಿ ನಾವು ಕಲೆಕ್ಟ್ ಮಾಡ್ಕೊಳ್ತೀವಿ, ಈ ತರ ಒಂದು ಟ್ಯಾಂಕರ್ ಅಲ್ಲಿ. ಎಸ್, ಸೊ ಇಲ್ಲಿಗೆ ಈ ಬಂದಿರೋ ಸ್ಲಡ್ಜ್ ಅನ್ನ ಕಲೆಕ್ಟ್ ಮಾಡ್ತೀವಿ ಇಲ್ಲಿಗೆ. ಓಕೆ ನೋಡಿ, ಕನೆಕ್ಷನ್ ಕೊಡ್ಬೇಕಾದ್ರೆ ಸೈಂಟಿಫಿಕ್ ಹೇಳ್ಕೊಂಡಿದ್ದೆ, ಅದಕ್ಕಿದ್ದು ಇಲ್ಲಿ ಕೆಳಗೆ ಬರ್ಬೇಕು, ಇಲ್ಲಿ ಕೆಳಗೆ ಓಪನ್ ಬರ್ಬೇಕು ಇದು ಸ್ಲಡ್ಜು, ಈ ವೇಸ್ಟ್ ಇರೋದು ಹೊರ ಬರ್ತದೆ, ಇದು ಸ್ಪೆಂಟ್ ಸ್ಲರಿ ಅಂತ ಕರಿಬೇಕು. ಆಯ್ತಲ್ಲ, ಇದು ಸ್ಪೆಂಟ್ ಸ್ಲರಿ. ಓಕೆ, ಅಥವಾ ಸ್ಲಡ್ಜ್ ಅಂದ್ರಲ್ಲ, ಸ್ಪ್ಲೆಂಟ್ ಸ್ಲಡ್ಜ್ ಅಥವಾ ಸ್ಪ್ಲೆಂಟ್ ಸ್ಲರಿ ಅನ್ಬೋದು, ಬೇಡ ಸ್ಲಡ್ಜ್ ಅಂದ್ಕೊಳ್ಳಿ. ಸೊ ದಿಸ್ ಕ್ಯಾನ್ ಬಿ ಯೂಸ್ ಎಸ್ ವೆರಿ ಗುಡ್ ಮ್ಯಾನ್ಯೂರ್, ಇದನ್ನ ಉತ್ತಮವಾದ ಮ್ಯಾನ್ಯೂರ್ ಬಳಸ್ತಾರೆ. ಓಕೆ, ಇದು ಉತ್ತಮ ಗೊಬ್ಬರ ಆಗಿ ಬಳಸ್ತಾರೆ. ಓಕೆ, ಸೊ ದಟ್ ಈಸ್ ದ ವೇ ಹೌ ದ ಮೈಕ್ರೋಬ್ ದಟ್ ಈಸ್ ಅನಿರೋಬಿಕ್ ಬ್ಯಾಕ್ಟೀರಿಯಾ ಡೈಜೆಸ್ಟ್ ದ ಸೆಲ್ಯುಲೋಸ್ ಬೇಸಿಕ್ ಮೆಟೀರಿಯಲ್ ಅಂಡ್ ರಿಲೀಸ್ ದ ಬಯೋಗ್ಯಾಸ್. ದಟ್ ಈಸ್ ವೈ ದ ಮೈಕ್ರೋಸ್ ಪ್ಲೇ ವೆರಿ ಇಂಪಾರ್ಟೆಂಟ್ ರೋಲ್ ಇನ್ ದ ಪ್ರೊಡಕ್ಷನ್ ಆಫ್ ಅ ಬಯೋಗ್ಯಾಸ್. ಓಕೆ, ಸೊ ದಿಸ್ ಈಸ್ ಇಂಪಾರ್ಟೆಂಟ್, ಫಿಗರ್ ಇಸ್ ಇಂಪಾರ್ಟೆಂಟ್. ಓಕೆ, ದಸ್ ಸೊ ದ ಮೆಥನೋ ಬ್ಯಾಕ್ಟೀರಿಯಂ ದಟ್ ಈಸ್ ಮೆಥನೋಜನ್ಸ್ ಅಲ್ಲಿ ಒಂದು ಎಕ್ಸಾಂಪಲ್, ಮೆಥನೋ ಬ್ಯಾಕ್ಟೀರಿಯಂ ಆರ್ ಅದರ್ ಮೆಥನೋಜನ್ ಬ್ಯಾಕ್ಟೀರಿಯಾ ದಟ್ ಆರ್ ವೆರಿ ಹೆಲ್ಪ್ಫುಲ್ ಇನ್ ದ ಡೈಜೆಷನ್ ಆಫ್ ಅ ಸೆಲ್ಯುಲೋಸ್ ಬೇಸ್ ಅಂಡ್ ಮೆಟೀರಿಯಲ್ಸ್ ಅಂಡ್ ರಿಲೀಸ್ ದ ಬಯೋಗ್ಯಾಸ್. ಸೊ ಯಾರ್ ಬಯೋಗ್ಯಾಸ್ ಮೇಜರ್ ಕಾಂಪೌಂಡ್ ಮೀಥೇನ್, ಕಾರ್ಬನ್ ಡೈಆಕ್ಸೈಡ್ ಅಂಡ್ ಎಕ್ಸೆಟ್ರಾ, ಸೆಲ್ಯುಲೋಸ್ ಡ್ಯಾಶ್ ಹಾಕ್ಬಿಟ್ಟು ಎಕ್ಸೆಟ್ರಾ ಅಂತ, ವಿಚ್ ಇಸ್ ಹೋಲ್ಡ್ಸ್ ಇನ್ ಗ್ಯಾಸ್ ಹೋಲ್ಡರ್. ದಿಸ್ ಇಸ್ ಗ್ಯಾಸ್ ಹೋಲ್ಡರ್. ಓಕೆ, ಸೊ ದಿಸ್ ಗ್ಯಾಸ್ ಹೋಲ್ಡರ್ ಇಟ್ ಸ್ಟೋರ್ ದಿಸ್ ಅಂಡ್ ದೆನ್ ಇಟ್ ಇಸ್ ಯೂಸ್ಡ್ ಫಾರ್ ಕುಕಿಂಗ್ ಲೈಟಿಂಗ್ ಎಕ್ಸೆಟ್ರಾ ಎಕ್ಸೆಟ್ರಾ. ಓಕೆ, ಸೊ ಇದು ಇಂಪಾರ್ಟೆಂಟ್ ಆಗಿ ನೀವು ನೆನ್ಪಿಟ್ಕೋಬೇಕಾಗತ್ತೆ. ಫಿಗರ್ನ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. ಇಲ್ಲಿ ಲೇಬಲಿಂಗ್ ಅಲ್ಲಿ ಗ್ಯಾಸ್ ಒನ್ ಇದೆ, ಟೂ ತ್ರೀ ಫೋರ್ ಫೈವ್ ಸಿಕ್ಸ್ ಸೆವೆನ್ ಏಟ್ ಇದೆ. ಸೊ ಇಷ್ಟನ್ನು ನೀವು ಬೇಕಷ್ಟು ಲೇಬಲ್ ಆಗ್ತದೆ. ಒಂದು ತ್ರೀ ಮಾರ್ಕ್ಸ್ ಕೇಳೋ ಸಾಧ್ಯತೆ, ಸಿಕ್ಸ್ ಲೇಬಲ್ ಇರೋದ್ರಿಂದ ಟೆನ್ಗಿನ ಕಡಿಮೆ ತ್ರೀ ಮಾರ್ಕ್ಸ್ ಕೇಳೋ ಸಾಧ್ಯತೆ. ಸೊ ಬುಕ್ ಅಲ್ಲಿ ತುಂಬಾ ಚೆನ್ನಾಗಿದೆ, ಈ ಡಯಾಗ್ರಾಮ್ ಪ್ರಾಕ್ಟೀಸ್ ಮಾಡಿ. ಸೊ ಬಯೋಗ್ಯಾಸ್ ಇಲ್ಲಿ ಎಕ್ಸಾಂಪಲ್ ಕೊಡಿ, ಮೆಥನೋಜನ್ ಅಂದ್ರೆ ಮೆಥನೋ ಬ್ಯಾಕ್ಟೀರಿಯಂ, ಅದೇ ಎಕ್ಸಾಂಪಲ್ ಕೊಡಿ. ಬಯೋಗ್ಯಾಸ್ ಇದು ಕಾಂಪೋಸಿಷನ್ ಆಫ್ ಮೀಥೇನ್, ಕಾರ್ಬನ್ ಡೈಆಕ್ಸೈಡ್ ಅಲಾಂಗ್ ವಿತ್ ಹೈಡ್ರೋಜನ್ ಸಲ್ಫೈಡ್, ನೈಟ್ರೋಜನ್, ಹೈಡ್ರೋಜನ್ ಎಕ್ಸೆಟ್ರಾ. ಸೊ ಅವು ಕೂಡ ಇರೋದುಂಟು. ಮೇಜರ್ ಕಾಂಪೋನೆಂಟ್ ಅಂದ್ರೆ ಮೀಥೇನ್. ಓಕೆ, ರುಮಿನೆಂಟ್ ಅನಿಮಲ್ಸ್ ಗೆ ಈ ಮೆಥನೋಜನ್ ಬ್ಯಾಕ್ಟೀರಿಯಾಗಳು ಇರೋದ್ರಿಂದ ಹೆಲ್ಪ್ ಆಗುತ್ತೆ, ಯಾಕಂದ್ರೆ ಇಟ್ ಹೆಲ್ಪ್ಸ್ ಟು ಡೈಜೆಸ್ಟ್ ದ ಸೆಲ್ಯುಲೋಸ್ ಬೇಸಿಕ್ ಮೆಟೀರಿಯಲ್, ಹಾಗಾಗಿ ಅದ ಅನುಕೂಲ ಅಂತ ಹೇಳ್ಬೋದು. ಸೊ ದಿಸ್ ಈಸ್ ದಿಸ್ ಮಚ್ ಈಸ್ ಎನಫ್. ಓಕೆ, ನೆಕ್ಸ್ಟ್
ನಾವು ಬಯೋಲಾಜಿಕಲ್ ಕಂಟ್ರೋಲಿಂಗ್ ಏಜೆಂಟ್ಸ್ ಗೆ ಅಥವಾ ಬಯೋಫರ್ಟಿಲೈಸರ್ಸ್ ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೋಗೋಣ. ದಿಸ್ ಇಸ್ ಎನಫ್. ಓಕೆ, ಥ್ಯಾಂಕ್ ಯು ಫ್ರೆಂಡ್ಸ್.